ಹೋಗಕ್ ಹೋಗ್ತೀವಿ ರಸ್ತೆ ಆಗೋವರೆಗೂ ನಾವು ಬಿಡಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ರಾಮ ದೇವರಮನಿ ಅವರು ಕೂಡ ಒಂದೆರಡು ಮಾತುಗಳನ್ನ ವ್ಯಕ್ತಪಡಿಸ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೀನಿ. ಇವತ್ತು ರೋಡ್ ಆಗಲಿವರಿಗೆ ಇದನ್ನ ತಗೊಳ್ಳೋದೇ ಇಲ್ಲ ನಾವು. ಇದು ಹಿಂಗ ನಿರಂತರ ಹಿಂಗೆ ಇರ್ತದ. ನಮ್ಮ ಕಬ್ಬು ಕಡ್ಕೊಂಡು ಹೋಗಲಿವರಿಗೆ ನಾವು ರೋಡ್ ಕೇಳ್ತೀವಿ. ನಮ್ಮ ಕಬ್ಬು ಕಡ್ಕೊಂಡು ಹೋದಾಗ ಆಮ್ಯಾಗ ಸತ್ತಾಗೆಲ್ಲ ಪೋಸ್ಟ್ ಮಾಡ್ತಾರ ಉಗಿತೀವಿ. ಅದು ಉಗಿಯೋದು ಬಿಟ್ಬಿಟ್ಟಿವಿ. ಈಗ ಜೆ ಸಿ ಪಿ ಮಾಡಿಬಿಟ್ಟು ನಾವು ಎಷ್ಟಂತ ಅದು ಕಡಿಬೇಕು ಆಗದಲ್ಲ ಕುಣಿ ಅಂತೇಳಿ ಜೆ ಸಿ ಪಿ ಮಾಡೀವಿ. ಈಗ ಯಾಕಪ್ಪ ನಾವು ಏನು ಬೇಕಾದಲ್ಲಿ ನಮ್ಮ ಪ್ರಾಣ ಒಲಿ ಜೈಲು ಬೇಕಲಿ ಈ ಸರ್ಕಾರ ಎರಡು ಸರ್ಕಾರಕ್ಕೂ ನಮ್ಮ ಸುಟ್ಟು ಹಾಕಿದ್ರು ಚಿಂತೆಲ್ಲ. ಈ ರೋಡ್ ಆಗಮಟ ನಾವು ಕೈ ತಕ್ಕನಾಗಲ್ಲ. ನಮ್ಮ ಜಲ ಮೇಲೆವರೆಗೆ ಒಂದು ಇಲ್ಲ ರೋಡ್ ಆಗ್ಬೇಕು ಒಂದು. ಇದನ್ನಂತೂ ತಕ್ಕೊಳಕ್ಕೆ ಸಾಧ್ಯನೂ ಇಲ್ಲ. ಬೇಕಾದ್ರೆ ಬೇಕಾದಂಗೆ ಹೇಳ್ಕೊಳ್ಳಿ, ಬೇಕಾದ್ರೆ ಬೇಕಾದಂಗೆ ಮಾಡ್ಕೊಳ್ಳಿ. ಅಧಿಕಾರಿಗಳು ಎಲ್ಲ ಒಂದಾದ್ರೆ ನಾವಂತ ಎದುರಲ್ಲ ಪಬ್ಲಿಕ್ ಯಾವ ಸುಳಮಗ ನೀಡಲ್ಲ. ಯಾವ ಸುಳಮಗ ಬಂದು ಮಾತಾಡ್ತ ಮಾತಾಡ್ ಮಾತಾಡಿರಿ. ನಾವು ಮಾತಾಡಕ್ ನಮ್ಗೆ ಹಕ್ಕ ಐತೆ. ನಮಗೆ ಒಂದು ವರ್ಷ ಬೆಳೆದಿರಿ ಕಬ್ಬು ಕಡಿಯಕ್ಕೆ ಯಾವನು ಬರೋಲ್ಲ. ಕಡಿತೀವಿ ನೀವು ಒಯ್ದು ಅಂತಾರೆ ಕಂಬಳಿ ಫ್ಯಾಕ್ಟ್ರಿ ಏನು ಹಾಕಕ್ಕಾಗತ್ತ. ಸಿಂಗಲ್ ವೀಲ್ ಬಿದ್ದೋಗಿ ಬಿಡ್ತಾವೆ ಗಾಡಿ ಎಲ್ಲ. ಏನು ಮಾಡೋ ನಾವು 3,000 ಎಕರೆ ಐತೆ. ಅದು ಯಾರು ಕೊಡ್ತಾರೆ? ಮತ್ತೆ ಈ ಒಡಕ್ಕೆ ಕಬ್ಬು ಕಡಿದ್ರೆ ಮತ್ತೆ ಮುಂದೆ ಕಬ್ಬು ನಾವು ಬೆಳೆದ ಮತ್ತೆ ರೋಡ್ ಕೇಳಕ್ ಬರ್ತು ಹೊರತು ನೋಡಿ ಕೇಸ್ ಮಾಡ್ಸತ್ರ ಕೇಳಕ್ ಬರೋಲ್ಲ. ಈಗೆಲ್ಲ 2 ವರ್ಷ ಆಯ್ತದ ಹಣೆ ಬರ ನೋಡಕ್ಕೆ ನಾವು. ಈಗ ಯಾವ ಬಸ್ ಇಲ್ಲ ಮೊನ್ನೆ ಬಸ್ ನಾವು ಕಣ್ಣಾರ ನೋಡಿವಿ. ಮೊನ್ನೆ ಬೀಳಕ್ ಹತ್ತಿತ್ತು ಬಸ್. ಅಯ್ಯೋ ಶಿವ ಶಿವ ಮಕ್ಕಳು ಅದಾಗ ಮತ್ತೆ ಹಂಗೆ ನಿಂತ ಬಸ್ ಸಣ್ಣ ಮಕ್ಕಳು ಬಸ್. ಎಷ್ಟು ಮಂದಿ ಹಾಳಕ್ಕಾರ ಮಕ್ಕಳು ಎಷ್ಟದ ಹೋದ್ರಾಗ. ಇವತ್ತು ಇಷ್ಟೆಲ್ಲ ನಾವು ಆಕ್ರೋಶನ ವ್ಯಕ್ತಪಡಿಸ್ತಿದೀವಿ. ವ್ಯಕ್ತಪಡಿಸಿದ್ರು ಕೂಡ ಯಾವ ಮಾಧ್ಯಮದವರು ಕೂಡ ಇಲ್ಲಿ ಬಂದು ನಮ್ಮ ಸಹಕಾರಕ್ಕೆ ನಿಂತಿಲ್ಲ. ದಯವಿಟ್ಟು ಮಾಧ್ಯಮದವರು ಕೂಡ ನಮಗೆಲ್ಲ ರೈತರಿಗೆ ಆದ ನಂತರ ಹೋರಾಟಗಾರರಿಗೆ ಇಲ್ಲಿ ಓಡಾಡ್ತಿರುವಂತ ವಿದ್ಯಾರ್ಥಿಗಳಿಗೆ ತಾವೆಲ್ಲ ಪ್ರೋತ್ಸಾಹ ಕೊಟ್ಟು ಈ ಒಂದು ಸುದ್ದಿಯನ್ನ ವಿಸ್ತಾರ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕಂತೀನಿ. ದಯವಿಟ್ಟು ಮಾಧ್ಯಮದವರು ಇದಕ್ಕೆಲ್ಲ ಇದು ಮಾಡ್ಬೇಕಂತ ನಾನು ಮನವಿ ಮಾಡ್ಕಂತಿದ್ದೀನಿ ಈ ಮಾಧ್ಯಮದ ಮುಖಾಂತರ ಸರ್. ಅದೇ ರೀತಿಯಾಗಿ ನಮ್ಮ ಮುಳುಗನ್ ಮಠ ಅವರು ಕೂಡ ಒಂದೆರಡು ಮಾತನ್ನ ವ್ಯಕ್ತಪಡಿಸಬೇಕು. ಅದೇ ಇವಾಗ ನಮ್ಮ ಈ ಬೀರಭಾಗನಾಳ ನಮ್ಮ ಕೊಪ್ಪಳ ಗ್ರಾಮದ ಜನಗಳದ್ದು ಇದು ನಾವು ನೋಡ್ತಾ ಇದ್ದೀನಿ. ನಾನು ಇಲ್ಲಿ ಬೇರೆ ಒಂದು ಕೆಲಸಕ್ಕೆ ಬಂದಿದ್ದೆ ಬೆಂಗಳೂರಿಂದ. ಮೇನ್ ರೋಡಿಂದ ಬರ್ತಾ ನಾನು ನೋಡಿದೆ ಏನು ಹಾಕಿದಾರಲ್ಲ ಅಂದ್ರೆ ಅದು ನಮ್ಗೆ ಗೊತ್ತಿರಲಿಲ್ಲ ಈ ಥರ ಹಿಂಗೆ ತೊಂದರೆ ಇದೆ ಇಲ್ಲಿ ಅಂತಂದೇಳಿ. ಬಟ್ ನೋಡ್ತಾ ಇದ್ದೀವಿ ಈ ರೋಡು ಎಂತೆಂಥ ದೊಡ್ಡ ಗಾಡಿಗಳು ನೀವು ಆ ಗಾಡಿನ ಓಡಿಸ್ತಾ ಹೋದ್ರೆ ಅಷ್ಟೊಂದು ಕಷ್ಟ ಇದೆ ತಲುಪೋದು ಇಲ್ಲಿ. ಫುಲ್ ಎಂಟೈರ್ ಸ್ಟ್ರೆಚ್ ಕ್ರಾಸ್ ಮಾಡೋದ್ರಲ್ಲಿ ಪಾಪ ಈ ಶಾಲೆಯ ಮಕ್ಕಳು ಆಮೇಲೆ ಗರ್ಭಿಣಿಯರು.